ನಾನು ಎಂಎಲ್ಎ ಆದಾಗ ಸ್ಪೀಕರ್ ಆದರುವಾಗ 1983 ರಿಂದ 1985 ರವರೆಗೆ ಸ್ಪೀಕರ್ ಆಗಿದ್ದರು. ಒಳ್ಳೆ ಸ್ಪೀಕರ್ ಅಂತೇಳಿ ಎಲ್ರಿಗೂ ಕೂಡ ಪ್ರಶಂಸೆಯನ್ನು ಪಡ್ಕೊಂಡಿದ್ದಂಥವ್ರು. ಯಾಕೆಂದರೆ ಅವತ್ತು ಸ್ಪೀಕರ್ ಆಗಿ ಕೆಲಸ ಮಾಡೋದು ಭಾಳ ಕಷ್ಟ ಇತ್ತು. ರಾಮಕೃಷ್ಣ ಹೆಗಡೆಯವರು ಮುಖ್ಯಮಂತ್ರಿಯಾಗಿದ್ದರು, ಬಿ ಜೆ ಪಿಯವರ ಬೆಂಬಲ ತಗೊಂಡು ಮುಖ್ಯಮಂತ್ರಿಯಾಗಿದ್ದರು. ಸೊ ಕಾಂಗ್ರೆಸ್ಸು ಕೂಡ ಇತ್ತು. ಇವರು ಸ್ಪೀಕರ್ ಆಗಿ ಭಾಳ ಚಾಕಚಕ್ಯತೆಯಿಂದ ನಡೆಸಿದ್ರು 2 ವರ್ಷ. ಆಮೇಲೆ ನಮ್ಮ ಜೊತೆಯಲ್ಲಿ ಇದ್ದರು, ಆಮೇಲೆ ಜನತಾ ಪಾರ್ಟಿನಲ್ಲಿ ಹೋದರು, ಆಮೇಲೆ ಮತ್ತೆ ಕಾಂಗ್ರೆಸ್ಗೆ ಹೋದರು. ಕಾಂಗ್ರೆಸ್ನಲ್ಲಿ ಎಮ್ ಎಲ್ ಎ ಆಗಿದ್ದರು, ಆಮೇಲೆ ಮಂತ್ರಿಯಾಗಿದ್ದರು. ಚಂದ್ರೇಗೌಡರ ಏನಪ್ಪ ಅಂತಂದರೆ, ಅವರು ರಾಜಕೀಯವಾಗಿ 4 ಸದನಗಳಲ್ಲಿ, ಲೋಕಸಭೆ, ರಾಜ್ಯಸಭೆ, ವಿಧಾನಸಭೆ, ವಿಧಾನ ಪರಿಷತ್ತು, 4ರಲ್ಲೂ ಕೂಡ ಸದಸ್ಯರಾಗಿದ್ದರು. ಅದು ಅಪರೂಪ ಆದಾಗ 4 ಸದನಗಳಲ್ಲೂ ಕೂಡ 4 ಪ್ರಜಾಪ್ರಭುತ್ವದ ವೇದಿಕೆಗಳಲ್ಲಿ 4 ಕಡೆ ಆಗಿದ್ದರು. ಕೇಂದ್ರದಲ್ಲಾಗಿತ್ತು, ಇಲ್ಲಿ ಕೂಡ ಆಗಿತ್ತು. ಸೊ ಅಂತೆಯವರು ಇವತ್ತು ನಮ್ಮನ್ನು ಕಂಡಿದ್ದಾರೆ. ಅಫ್ಕೋರ್ಸ್ 97 ವರ್ಷ ಆಗಿದೆ. ಅವರು ಅವರ ಸಾವಿನಿಂದ ಕನ್ನಡದ ರಾಜಕಾರಣಕ್ಕೆ ನಷ್ಟ ಆಗಿದೆ ಅಂತ ಹೇಳ್ಬೋದು. ಅವರ ಕುಟುಂಬ ವರ್ಗದವ್ರಿಗೆ ಅವರು ಸಾವಿರ ದುಃಖ ಪಡಿಸ್ತಕ್ಕಂಥ ಶಕ್ತಿ ಕೊಡಲಿ ಅಂತೇಳಿ ಅವರ ಆತ್ಮಕ್ಕೆ ಶಾಂತಿ ಕೊಡುತ್ತೆ. ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.